ಇನ್ನೊಂದ್ ಜ್ಯೂಸ್ ಕುಡಿಬಿಡಿ, ಬೇಗ ಇಳ್ದೋಗುತ್ತೆ. ಒಂಥರ ಉರಿಕನ ಮೈಯಲ್ಲವ ಎಲ್ಲ ಏನು ಕುಷ್ಕ ಬಿರಿಯಾನಿ ಮೂರ್ ಕುಡ್ದು 27 ನಿಮಿಷ ಈಗ. ಬರೋದೆಲ್ಲ ಬರುತ್ತೆ. ಕುಡಿಯೋಣ ಕುಡ್ಬಿಟ್ಟು ನೀನು ತೆಗ್ದೆ ನೋಡಮ್ಮ. ಕುಡೀರಿ ಅಣ್ಣ, ಕುಡೀರಿ ಅಣ್ಣ. ಈ ವಿಡಿಯೋದಿಂದನೇ 1000 ರೂಪಾಯಿ ಬರ್ತದೆ. ಆರಾಮು, ನೀವೇನ್ ಕಾಸು ಕೊಡ್ಬೇಡಿ, ಕುಡೀರಿ. ಅವನೇ ಮುಗಿಸ್ತೀನಿ ಅಂದ. ಇವ್ರು ಬಿಟ್ಟಿರ ಸಾರ್ ನಿಮ್ಮಿಂದ ಕೆಲ್ಸನೇ ಹಾಳಾಗುತ್ತೆ. ಅಯ್ಯೋ, ನಿಮ್ ಹೊಟ್ಟೆನಲ್ಲಿರೋ ಅಣ್ಣ ತಮ್ಮಂದ್ರ ಜಗಳ ನಿಲ್ತು, ಸುಮ್ನಿರಿ. ಈಗ 4ನೇದ್ ಕುಡೀರಿ, ಇನ್ನ ಬೇಗ ಬರುತ್ತೆ. ಕಕ್ಕದೇನು ಇಲ್ಲ, ಅದು ಸೋಡಾ ಗ್ಯಾಸು. ಮನೆಯಲ್ಲಿ ದಿನ ಜಗಳ ಅಂತೆ. ಅಣ್ಣ ಮಲ್ಗಿರೋರು ಒಡೆಯಕ್ ಬರ್ತಾರಂತೆ. ರಾತ್ರಿ ನಿಲ್ಲಲ್ಲ. ಯೂಟ್ಯೂಬ್ಗೆ ಹಾಕ್ತಿವಿ ಈಗಮ್ಮ.